press the bell icon on the YouTube app and never miss another update. Hello students, in today's video we will discuss about role of macro and micro nutrients, and here we will specifically discuss the role of macro and micro nutrients, that is essential elements which are absorbed by the plant's roots. Okay, so first we take up role of macronutrients. We will discuss the role of macronutrients, that is calcium. So calcium is one of the essential elements in the plants. So calcium is absorbed from the soil by the roots as a calcium ions. As what? Calcium ions. So calcium function, it is required for meristematic cells and differentiating cells. So the plant cells which are in active stage of cell division, that what we called as meristematic tissue or cells. So meristematic cells require the calcium for its division, and also differentiating cells means the cells are maturing. So from immature cells, the cells undergone maturation to become what? Permanent cells. So the meristematic tissues are immature cells. From these cells the permanent cells are formed. So conversion of immature cells into permanent cells is called as differentiation. So these differentiating process or differentiating cells, they require the calcium. Next, calcium is also plays very important role during cell division. So the plants require calcium during cell division, is where in cell division it is used in synthesis of cell wall. It is used in synthesis of production of cell wall. Particularly in cell wall, the calcium pectate is formed, that is in middle lamella. Means it is nothing but the cementing or binding layer between the two adjacent plant cells naduve one cementing layer irutte, eradu plant cells ku connect agirutte. So a connections yavudinda agutte antandre middle lamella inda agutte. That middle lamella is mainly based on, it is the chemical compound. It consists what? Calcium pectate. Calcium pectate means it requires the calcium. So plant cell requires calcium for formation of middle lamella. Then calcium is also involved in formation of mitotic spindles. Mitotic spindle fibers are very important. So these spindles, they will pull the chromosome towards their respective poles. So the pulling and pushing of the chromosomes towards respective poles, so that the chromosomes are separated during the process of mitosis and meiosis, that is what we called a cell division. So the chromosomes are pulled by using the threads. So those threads are called as mitotic spindles. So mitotic spindle formation occurs by the calcium. So plants will require calcium for formation of mitotic spindles, and also calcium involved in activating several enzymes. Okay, so this is the function of calcium. Very important the role of macro and micronutrients, especially for NEET exams. So ಸ್ವಲ್ಪ ಕನ್ಫ್ಯೂಷನ್ಸ್ ಆಗುತ್ತೆ ಇದು ರೋಲ್ಗಳು, ಹಾಗಾಗಿ ನಾವು ಅದನ್ನು ಕರೆಕ್ಟ್ ಆಗಿ ನೋಡ್ಕೋಬೇಕು ಮತ್ತು ಬಯಾಟನ ಮಾಡ್ಕೋಬೇಕು ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ಆವಾಗಿಂದ ಆವಾಗ ನಾವು ನೆನಪು ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಮೆಗ್ನೀಷಿಯಮ್ ಇಸ್ ಅನದರ್ ದ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್. ಸೊ ಮೆಗ್ನೀಷಿಯಮ್ ಇಸ್ ಇನ್ವಾಲ್ಡ್ ಇನ್, ಸೊ ಮೆಗ್ನೀಷಿಯಮ್ ಇಸ್ ಅಬ್ಸರ್ವ್ಡ್ ಫ್ರಮ್ ದ ಸಾಯಿಲ್ ಬೈ ದ ರೂಟ್ ಆಸ್ ಮೆಗ್ನೀಷಿಯಮ್ ಅಯಾನ್. ಸೊ ಮೆಗ್ನೀಷಿಯಮ್ ಆಕ್ಟಿವೇಟ್ಸ್ ಎನ್ಝೈಮ್ ಫಾರ್ ರೆಸ್ಪಿರೇಷನ್ ಫೋಟೋಸಿಂಥಸಿಸ್. And so the magnesium, it is involved in activating the enzymes. Those enzymes required for photosynthesis and respiration requires varieties of various types of enzymes. So respiration, photosynthesis na chapter oddaga namu godat sumaru chemical reactions irutte, metabolic reactions.
ಈಚ್ ಈಚ್ ಸ್ಟೆಪ್ಸಲ್ಲಿ ನಮಗೆ ಡಿಫ್ರೆಂಟ್ ಟೈಪ್ ಆಫ್ ಎನ್ಸೆಮ್ಸ್ಗಳು ಬೇಕಾಗುತ್ತೆ. ಸೊ ಆ ಎನ್ಸೆಮ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡುವಂಥ ಕೆಪಾಸಿಟಿ ನಮ್ಮ ಮೆಗ್ನೀಷಿಯಮ್ಸ್ಗಳಿಗೆ ಇದೆ. ಸೊ ಮೆಗ್ನೀಷಿಯಮ್ ಇಸ್ ಇನ್ವಾಲ್ಡ್ ಇನ್ ಆ್ಯಕ್ಟಿವೇಟಿಂಗ್ ದ ಎನ್ಸೆಮ್ಸ್ ವಿಚ್ ಆರ್ ಎಸ್ಪೆಷಲಿ ಪ್ರೆಸೆಂಟ್ ಇನ್ ದ ಪ್ರೋಸೆಸ್ ಆಫ್ ರೆಸ್ಪಿರೇಷನ್ ಆ್ಯಂಡ್ ಫೋಟೋ ಸಿಂಥಸಿಸ್. ದೆನ್ ಮೆಗ್ನೀಷಿಯಮ್ ಸಿಂಥಸಿಸ್ ಆಫ್ ಡಿ ಎನ್ ಎ. ಮೆಗ್ನೀಷಿಯಮ್ ಈಸ್ ಇನ್ವಾಲ್ಡ್ ಇನ್ ಪ್ರೊಡಕ್ಷನ್ ಆಫ್ ಡಿ ಎನ್ ಎ ಅಂಡ್ ಆರ್ ಎನ್ ಎ, ದಟ್ ಈಸ್ ವಾಟ್ ವಿ ಕಾಲ್ಡ್ ಎಸ್ ನ್ಯೂಕ್ಲಿಕ್ ಆ್ಯಸಿಡ್. ಆ್ಯಂಡ್ ದ ಮೆಗ್ನೀಷಿಯಮ್ ಈಸ್ ಆಲ್ಸೋ ಇನ್ವಾಲ್ಡ್ ಇನ್ ಫಾರ್ಮೇಷನ್ ಆಫ್ ರಿಂಗ್ ಸ್ಟ್ರಕ್ಚರ್ ಆಫ್ ಕ್ಲೋರೋಫಿಲ್. ಕ್ಲೋರೋಫಿಲ್ ಈ ರಿಂಗ್ ಸ್ಟ್ರಕ್ಚರ್ಸ್ ಇರುತ್ತೆ, ಆ ರಿಂಗ್ ಸ್ಟ್ರಕ್ಚರ್ಸ್ನ ಫಾರ್ಮೇಷನ್ ಮಾಡುವಂಥದ್ದು ಯಾವುದು ಅಂತಂದರೆ ಮೆಗ್ನೀಷಿಯಮ್. ಕ್ಲೋರೋಫಿಲ್ ಪ್ಲೇಸ್ ಎ ವೆರಿ ಇಂಪಾರ್ಟೆಂಟ್ ರೋಲ್ ಇನ್ ಫೋಟೋಸಿಂಥತೀಸ್. ದೆನ್ ಮೆಗ್ನೀಷಿಯಮ್ ಆಲ್ಸೋ ಮೈಂಟೆನೆನ್ಸ್, ಇಟ್ ಮೈಂಟೈನ್ಸ್ ರೈಬೋಸೋಮ್ ಸ್ಟ್ರಕ್ಚರ್ ಡ್ಯೂರಿಂಗ್ ದ ಪ್ರೋಟೀನ್ ಸಿಂಥಸೀಸ್ ಇನ್ ದ ಸೆಲ್. ಪ್ರೋಟೀನ್ ಸಿಂಥತೀಸ್ ಆಗಬೇಕಾದ್ರೆ ಎರಡು ರೈಬೋಸೋಮ್ ಯೂನಿಟ್ಗಳು ಸಪ್ರೇಟ್ ಆಗಿರುತ್ತೆ. ಇದರಿಂದ ಟೈಮ್ ಆಫ್ ಪ್ರೋಟೀನ್ ಸಿಂಥತೀಸ್ ದೆ ಕಮ್ ಆ್ಯಂಡ್ ದೆ ವಿಲ್ ಬೈಂಡ್ ಟುಗೆದರ್, ಟೂ ಸಬ್ ಯೂನಿಟ್ಸ್ಗಳು ಬೈಂಡ್ ಆಗುತ್ತೆ. ಸೊ ಆ ಸ್ಟ್ರಕ್ಚರ್ನ ಮೈಂಟೈನ್ ಮಾಡೋದು ಯಾವುದು ಅಂತಂದರೆ ಮೆಗ್ನೀಷಿಯಮ್ ಡ್ಯೂರಿಂಗ್ ದ ಪ್ರೋಸೆಸ್ ಆಫ್ ಪ್ರೋಟೀನ್ ಸಿಂಥಸೀಸ್. ಓಕೆ, ಸೊ ಮೆಗ್ನೀಷಿಯಮ್ ಆ್ಯಕ್ಟಿವೇಟ್ಸ್ ಎನ್ಸೈಮ್ ಫಾರ್ ರೆಸ್ಪಿರೇಷನ್, ಫೋಟೋ ಸಿಂಥಸೀಸ್, ಸಿಂಥಸೀಸ್ ಆಫ್ ಡಿ ಎನ್ ಎ, ಆರ್ ಎನ್ ಎ, ರಿಂಗ್ ಸ್ಟ್ರಕ್ಚರ್ ಆಫ್ ಕ್ಲೋರೋಫಿಲ್. ಸೊ ಇಟ್ ಮೈಂಟೈನ್ಸ್ ರೈಬೋಸೋಮ್ ಸ್ಟ್ರಕ್ಚರ್ ಆಲ್ಸೋ. ದೆನ್ ನೆಕ್ಸ್ಟ್ ಟೈಪ್ ಆಫ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಈಸ್ ಸಲ್ಫರ್. ಸಲ್ಫರ್ ಈಸ್ ಅಬ್ಸಾರ್ಬ್ ಬೈ ದ ಸಾಯಿಲ್ ಬೈ ರೂಟ್ಸ್ ಆಸ್ ಎ ಸಲ್ಫೇಟ್ ಅಯಾನ್ಸ್. ಸೊ ಸಲ್ಫರ್ ಪ್ರೆಸೆಂಟ್ ಇನ್ ಟೂ ಅಮೈನೋ ಆ್ಯಸಿಡ್ಸ್. ಸೊ ವೆರಿ ಇಟ್ ಈಸ್ ಇಂಪಾರ್ಟೆಂಟ್. ಸೊ ಸಲ್ಫರ್ ಇಸ್ ಪ್ರೆಸೆಂಟ್ ಇನ್ ಎಸ್ಪೆಷಲಿ ಟೂ ಅಮೈನೋ ಆ್ಯಸಿಡ್, ದಟ್ ಈಸ್ ಸಿಸ್ಟಿನ್ ಆ್ಯಂಡ್ ಮಿಥಿಯೋನಿನ್. ಸಿಸ್ಟಿನ್, ದೇರ್ ಆರ್ 20 ಅಮೈನೋ ಆ್ಯಸಿಡ್ಸ್ ಪ್ರೆಸೆಂಟ್ ಇನ್ ದ ಸೆಲ್. ಆಫ್ ದಟ್ ಟೂ ಅಮೈನೋ ಆ್ಯಸಿಡ್ಸ್ ದೇ ಆರ್ ಬೇಸಿಕಲಿ ಮೇಡ್ ಅಪ್ ಆಫ್ ಸಲ್ಫರ್, ದಟ್ ಈಸ್ ಸಿಸ್ಟಿನ್ ಆ್ಯಂಡ್ ಮಿಥಿಯೋನಿನ್. ಸೊ ನೆಕ್ಸ್ಟ್, ದ ಸಲ್ಫರ್ ಇಸ್ ದ ಕಾನ್ಸ್ಟಿಟ್ಯೂಯಂಟ್ ಆಫ್ ಸೆವರಲ್ ಕೋ ಎನ್ಸೈಮ್ಸ್. ಇಟ್ ಈಸ್ ಕಾನ್ಸ್ಟಿಟ್ಯೂಯಂಟ್ ಆಫ್ ಸೆವರಲ್ ಕೋ ಎನ್ಸೈಮ್ಸ್, ವಿಟಮಿನ್ಸ್ ಲೈಕ್ ವಿಟಮಿನ್ಸ್ ಎಸ್ಪೆಷಲಿ ಲೈಕ್ ಥೈಮಿನ್, ಬಯೋಟಿನ್ ಆ್ಯಂಡ್ ಕೋ ಎನ್ಸೈಮ್ ಎ, ಆ್ಯಂಡ್ ಆಲ್ಸೋ ಇಟ್ ಈಸ್ ಇನ್ವಾಲ್ಡ್ ಇನ್ ಫೆರಡಾಕ್ಸಿನ್. ಓಕೆ, ಸೊ ದ ಸಲ್ಫರ್ ಇಸ್ ದ ಕಾನ್ಸ್ಟಿಟ್ಯೂಯಂಟ್ ಆಫ್ ಸೆವರಲ್ ಕೋ ಎನ್ಸೈಮ್ಸ್ ಆ್ಯಂಡ್ ವಿಟಮಿನ್ಸ್ ಲೈಕ್ ಥೈಮಿನ್, ಬಯೋಟಿನ್, ಕೋ ಎನ್ಸೈಮ್ ಎ ಆ್ಯಂಡ್ ಆಲ್ಸೋ ಫೆರಡಾಕ್ಸಿನ್. ಫೆರಡಾಕ್ಸಿನ್ ಇಸ್ ಇನ್ವಾಲ್ಡ್ ಇನ್ ಫೋಟೋಸಿಂಥತೀಸ್ ಆ್ಯಂಡ್ ಆಲ್ಸೋ ಇನ್ ರೆಸ್ಪಿರೇಷನ್. ಇಟ್ ಈಸ್ ಇನ್ವಾಲ್ಡ್ ಇನ್ ಟ್ರಾನ್ಸ್ಮಿಷನ್ ಆಫ್ ಎಲೆಕ್ಟ್ರಾನ್ಸ್. ದೆನ್ ವೆನ್ ದ ಎಲೆಕ್ಟ್ರಾನ್ಸ್ ಟ್ರಾನ್ಸ್ಮಿಟ್ ಫ್ರಮ್ ದೀಸ್ ಫೆರಡಾಕ್ಸಿನ್ ಆ್ಯಂಡ್ ಸೈಟೋಕ್ರೋಮ್ಸ್, ದರ್ ಈಸ್ ಫಾರ್ಮೇಷನ್ ಆಫ್ ಕೆಮಿಕಲ್ ಎನರ್ಜಿ ವಾಟ್ ವಿ ಕಾಲ್ಡ್ ಆಸ್ ಎ ಟಿ ಪಿ ಆ್ಯಂಡ್ ಎನ್ ಎ ಡಿ ಪಿ ಎಚ್ ಟು. ಓಕೆ, ಸೊ ದಿಸ್ ಈಸ್ ದ ಫಂಕ್ಷನ್ ಆಫ್ ಸಲ್ಫರ್. ನೆಕ್ಸ್ಟ್ ರೋಲ್, ದಟ್ ಈಸ್ ದ ರೋಲ್ ಆಫ್ ಪೊಟ್ಯಾಷಿಯಮ್. ಪೊಟ್ಯಾಷಿಯಮ್ ಈಸ್ ವೆರಿ ಇಂಪಾರ್ಟೆಂಟ್. ಇಟ್ ಈಸ್ ಅಬ್ಸರ್ವ್ಡ್ ಫ್ರಮ್ ದ ಸಾಯಿಲ್ ಆಸ್ ಕೆ ಪ್ಲಸ್ ಅಯಾನ್, ಪೊಟ್ಯಾಷಿಯಮ್ ಅಯಾನ್. ಸೊ ದ ರೋಲ್ ಆರ್ ದ ಫಂಕ್ಷನ್ ಆಫ್ ಪೊಟ್ಯಾಷಿಯಮ್ ಈಸ್ ರಿಕ್ವೈರ್ಡ್ ಫಾರ್ ಮೆರಿಸ್ಟಮ್ಯಾಟಿಕ್ ಟಿಶ್ಯೂ. ಇಟ್ ಈಸ್ ಆಲ್ಸೋ ರಿಕ್ವೈರ್ಡ್ ಫಾರ್ ಮೆರಿಸ್ಟಮ್ಯಾಟಿಕ್ ಟಿಶ್ಯೂ ಪೊಟ್ಯಾಷಿಯಮ್. ಆ್ಯಂಡ್ ಇಟ್ ಈಸ್ ರಿಕ್ವೈರ್ಡ್ ಫಾರ್ ಬಡ್ಸ್, ಗ್ರೋಯಿಂಗ್ ಬಡ್ಸ್, ಲೀವ್ಸ್ ಆ್ಯಂಡ್ ರೂಟ್ ಟಿಪ್ಸ್. ದೇ ಎಸ್ಪೆಷಲಿ ದೇ ರಿಕ್ವೈರ್ ದ ಪೊಟ್ಯಾಷಿಯಮ್. ಸೊ ಪೊಟ್ಯಾಷಿಯಮ್ ಇಟ್ ಈಸ್ ಆಲ್ಸೋ ಇನ್ವಾಲ್ಡ್ ಇನ್ ಮೈಂಟೆನೆನ್ಸ್ ಆಫ್ ಆ್ಯನ್ ಅಯಾನ್ ಆ್ಯಂಡ್ ಕ್ಯಾಟ್ ಅಯಾನ್ ಬ್ಯಾಲೆನ್ಸ್ ಇನ್ ದ ಸೆಲ್. ಆ್ಯಂಡ್ ಇನ್ ಟರ್ನ್ ಇಟ್ ಮೈಂಟೈನ್ಸ್ ಟರ್ಜಿಡಿಟಿ ಆಫ್ ಸೆಲ್ಸ್. ಟರ್ಜಿಡಿಟಿ ಅಂತಂದರೆ ಸೆಲ್ಲು ಸೆಲ್ ಆಗಿರೋಂಥದ್ದು. ಪೊಟ್ಯಾಷಿಯಮ್ ಇರೋದಕ್ಕೋಸ್ಕರ ಆಸ್ಮೋಟಿಕ್ ಪೊಟೆನ್ಷಿಯಲ್ನ ಇನ್ಕ್ರೀಸ್ ಮಾಡುತ್ತೆ. ಸೊ ವಾಟ್ರ್ ಫ್ಲೋ ಆಗುತ್ತೆ, ವಾಟರ್ ಸೆಲ್ಲಲ್ಲಿ ಮೈಂಟೈನ್ ಆಗುತ್ತೆ. ನಮಗೆ ಗೊತ್ತಿದೆ ಪ್ಲ್ಯಾಂಟ್ಸಲ್ಲಿ 90-95% ವಾಟರ್ ಬೇಕು. ಸೊ ಪೊಟ್ಯಾಷಿಯಮ್ ಇರೋದ್ರಿಂದ ವಾಟ್ರ್ ಅದು ಹಾಗೆ ಮೈಂಟೈನ್ ಆಗಿರುತ್ತೆ. ಅದೇ ರೀತಿ ದ ಪೊಟ್ಯಾಷಿಯಮ್ ಇಸ್ ಆಲ್ಸೋ ಇನ್ವಾಲ್ಡ್ ಇನ್ ಓಪನಿಂಗ್ ಆ್ಯಂಡ್ ಕ್ಲೋಸಿಂಗ್ ಆಫ್ ಸ್ಟೊಮ್ಯಾಟಾ. ಸ್ಟೊಮ್ಯಾಟಾ ಒಳಗಡೆ ಪೊಟ್ಯಾಷಿಯಮ್ ಬಂತು ಅಂತ ಅಂದರೆ ಆಸ್ಮೆಟಿಕ್ ಪೊಟೆನ್ಷಿಯಲ್ ಇನ್ಕ್ರೀಸ್ ಆಗುತ್ತೆ, ವಾಟರ್ ಎಂಡಾಸ್ಮೋಸಿಸ್ ಆಗುತ್ತೆ, ಸ್ಟೊಮ್ಯಾಟಾ ಬಲ್ಜ್ ಆಗುತ್ತೆ, ಓಪನ್ ಆಗುತ್ತೆ, ಮೀನ್ಸ್ ಗಾಡ್ ಸೆಲ್ಸ್ ಬಲ್ಜ್ ಆಗುತ್ತೆ, ಸ್ಟೊಮ್ಯಾಟಾ ಓಪನ್ ಆಗುತ್ತೆ, ಎಫ್ಲೆಕ್ಸ್ ಆಗೋದ್ರಿಂದ ಸ್ಟೊಮ್ಯಾಟಾ ಕ್ಲೋಸ್ ಆಗುತ್ತೆ. ದೆನ್ ಇಟ್ ಈಸ್ ಆಲ್ಸೋ ಇನ್ವಾಲ್ಡ್ ಇನ್ ಪ್ರೋಟೀನ್ ಸಿಂಥಸೀಸ್. ಪೊಟ್ಯಾಷಿಯಮ್ ಈಸ್ ಇನ್ವಾಲ್ಡ್ ಇನ್ ಪ್ರೋಟೀನ್ ಸಿಂಥಸೀಸ್ ಆ್ಯಂಡ್ ಆಲ್ಸೋ ಆ್ಯಕ್ಟಿವೇಷನ್ ಆಫ್ ಎನ್ಸೈಮ್ಸ್. ಸೊ ವೆರಿ ಇಂಪಾರ್ಟೆಂಟ್ ದ ಫಂಕ್ಷನ್ಸ್ ಆಫ್ ಪೊಟ್ಯಾಷಿಯಮ್. ಸೊ ಪೊಟ್ಯಾಷಿಯಮ್ ಈಸ್ ವೆರಿ ಇಂಪಾರ್ಟೆಂಟ್. ಇಟ್ ರಿಕ್ವೈರ್ಡ್ ಫಾರ್ ದ ಪ್ಲ್ಯಾಂಟ್ಸ್, ಸೊ ರಿಕ್ವೈರ್ಡ್ ಫಾರ್ ಮೆರಿಸ್ಟಮ್ಯಾಟಿಕ್ ಟಿಶ್ಯೂಸ್, ಗ್ರೋಯಿಂಗ್ ಬರ್ಡ್ಸ್, ಲೀವ್ಸ್ ಆ್ಯಂಡ್ ರೂಟ್ ಟಿಪ್ಸ್. ಎಸ್ಪೆಷಲಿ ದೇ ರಿಕ್ವೈರ್ಡ್ ದ ಪೊಟ್ಯಾಷಿಯಮ್. ದೆನ್ ಮೈಂಟೆನೆನ್ಸ್ ಆಫ್ ಆ್ಯನ್ ಅಯಾನ್ ಆ್ಯಂಡ್ ಕ್ಯಾಟ್ ಅಯಾನ್ ಬ್ಯಾಲೆನ್ಸ್ ಇನ್ ದ ಸೆಲ್ಸ್ ಈಸ್ ಮೇನ್ಲಿ ಮೈಂಟೈನ್ ಬೈ ಪೊಟ್ಯಾಷಿಯಮ್. ದೆನ್ ಟರ್ಜಿಡಿಟಿ ಆಫ್ ಸೆಲ್.
ಸೊ ಸೆಲ್ಲು ಬದುಕಿರೋದು ಏನಕ್ಕೆ ಅಂತಂದರೆ ನೀರು ಇರೋದಕ್ಕೋಸ್ಕರ 90-95% ನೀರು ಇರಬೇಕು ಪ್ಲ್ಯಾಂಟ್ಸಲ್ಲಿ. ನೀರು ಇರಬೇಕು ಅಂತಂದರೆ ಆ ಮೈಂಟೈನ್ ಮಾಡೋದಕ್ಕೆ ಏನಿರುತ್ತೆ, ಪ್ಲ್ಯಾಂಟ್ ಸೆಲ್ಸ್ ಅವ್ರೆ ಪೊಟ್ಯಾಷಿಯಮ್ ಇರುತ್ತೆ. ದೆನ್ ಇಟ್ ಇಸ್ ಆಲ್ಸೋ ಇನ್ ನೋಡಿ ಓಪನಿಂಗ್ ಆ್ಯಂಡ್ ಕ್ಲೋಸಿಂಗ್ ಆಫ್ ಸ್ಟೊಮ್ಯಾಟೊ. ಇನ್ಫ್ಲಕ್ಸ್ ಆಯಿತು ಅಂತಂದರೆ ಸ್ಟೊಮ್ಯಾಟೊ ಒಳಗೆ K+ion ಹೋಯಿತು ಅಂತಂದರೆ ಸ್ಟೊಮ್ಯಾಟೊ ಓಪನ್ ಆಗುತ್ತೆ, ಎಫ್ಲೆಕ್ಸ್ ಆಯಿತು ಅಂದರೆ ಸ್ಟೊಮ್ಯಾಟೊ ಕ್ಲೋಸ್ ಆಗುತ್ತೆ. ಪ್ರೋಟೀನ್ ಸಿಂಥಸಿಸ್ ಆ್ಯಂಡ್ ಆ್ಯಕ್ಟಿವೇಷನ್ಸ್ ಆಫ್ ಎನ್ಝೈಮ್ಸಲ್ಲಿ ಇಂಪಾರ್ಟೆಂಟ್ ಆಗಿ ಪೊಟ್ಯಾಷಿಯಮ್ ಬೇಕಾಗಿ. ಓಕೆ, ಸೊ ಇದನ್ನ ಬರ್ಕೊಳ್ಳಿ. ನೆಕ್ಸ್ಟ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಈಸ್ ನೈಟ್ರೋಜನ್. ನೈಟ್ರೋಜನ್ ಈಸ್ ಎ ವೆರಿ ವೆರಿ ಇಂಪಾರ್ಟೆಂಟ್ ಮ್ಯಾಕ್ರೋನ್ಯೂಟ್ರಿಯೆಂಟ್. ಪ್ಲ್ಯಾಂಟ್ ಅಬ್ಸಾರ್ವ್ ಮೋರ್ ಅಮೌಂಟ್ ಆಫ್ ನೈಟ್ರೋಜನ್. ನೈಟ್ರೋಜನ್ ಪ್ಲೇಸ್ ಎ ವೆರಿ ವೆರಿ ಇಂಪಾರ್ಟೆಂಟ್ ಫಂಕ್ಷನ್ಸ್ ಆರ್ ವೆರಿ ಇಂಪಾರ್ಟೆಂಟ್ ರೋಲ್ ಇನ್ ದ ಪ್ಲ್ಯಾಂಟ್ಸ್. ಸೊ ನೈಟ್ರೋಜನ್ absorbed mainly as nitrate ions. It is absorbed mainly as nitrate and also nitrite and ammonium ions. So nitrogen mainly it is absorbed in the form of nitrate, and some also they absorb in the form of nitrite and ammonium ions. So the function of nitrogen in plant body li nitrogen do function eno. So nitrogen is required for meristematic tissues. So all meristematic tissues they require the nitrogen, and also all metabolically active cells, and also all metabolically active cells they also required the nitrogen. So nitrogen required for meristematic tissues, and also all metabolically active cells means the cells which are the cells which contains or where the different type of chemical reactions occurring in the cells. So those cells require the nitrogen. Then nitrogen is constituent. Nitrogen is also constituent of nucleic acids, that is DNA and RNA contain nitrogen base pairs. So nucleic acids contains the nitrogen. Then protein, vitamins,
ಅಂಡ್ ಹಾರ್ಮೋನ್ಸ್ ಪ್ರೋಟೀನ್ಸ್ ವಿಟಮಿನ್ಸ್ ಅಂಡ್ ಹಾರ್ಮೋನ್ಸ್ ದೇ ರಿಕ್ವೈರ್ ನೈಟ್ರೋಜನ್ ಸೊ ನೈಟ್ರೋಜನ್ ಇನ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ದ ಪ್ಲಾಂಟ್ಸ್ ವಿಲ್ ಅಬ್ಸಾರ್ವ್ ಮೋರ್ ಅಮೌಂಟ್ ಆಫ್ ನೈಟ್ರೋಜನ್ ಎಕ್ಸಸ್ ಅಮೌಂಟ್ ಆಫ್ ನೈಟ್ರೋಜನ್ ಇನ್ ಕಂಪೇರ್ ಟು ಅದರ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಟೇಕ್ ಡೌನ್ Then last type of macronutrients that is phosphorus. Phosphorus is absorbed in the form of phosphate ion from soil by the roots. Then the function. What are the functions of phosphorus? The role of phosphorus in the plant cells. So plant cell ಅಲ್ಲಿ ಫಾಸ್ಫರಸ್ ರೋಲ್ ಏನು ಇಟ್ ಈಸ್ ದ ಕಾನ್ಸ್ಟಿಟ್ಯೂಯಂಟ್ ಆಫ್ ಸೆಲ್ ಮೆಂಬ್ರೈನ್ ಆರ್ ಪ್ಲಾಸ್ಮಾ ಮೆಂಬ್ರೈನ್ ಪ್ಲಾಸ್ಮಾ ಮೆಂಬ್ರೈನ್ ಆರ್ ಸೆಲ್ ಮೆಂಬ್ರೈನ್ ಆಫ್ ದ ಪ್ಲಾಂಟ್ ಸೆಲ್ ದ ಕಂಟೆನ್ಸ್ ದ ಫಾಸ್ಫರಸ್ ಸೊ ಇಲ್ಲಿ ಫಾಸ್ಫೋಲಿಪಿಡ್ ಬೈಲೇಯರ್ ಅಂತ ಇರುತ್ತೆ phospholipid cell membrane is made up of phospholipid bilayer irthi lipid bilayers so this lipid bilayer contains the phosphorus so adli irutte phosphorus irutte then constituent of cell membrane certain proteins nucleic acid nucleotides nucleic acid means DNA and RNA so the nucleic acid is made up DNA and RNA is made up of individual unit of nucleotides adenine nitrogen base pair sugar together form what nitrogen base pairs deoxyribose sugar then phosphate together form what nucleotides so the nucleotides contains phosphorus so ali phosphorus irutte phosphate ions irutte hagagi nucleic acid nucleotides gulige en beko phosphorus bekagirutte then phosphorus is also involved in all phosphorylation process process or reaction all phosphorylation all phosphorylation process or reaction they contains the phosphate that is phosphorylation means addition of inorganic phosphate to molecules like ADP adenosine diphosphate to form what energy rich molecules called as ATP okay NAD plus inorganic phosphate NADP like that so addition of inorganic phosphate to molecule example when inorganic phosphate is added to ADP it form what ADP adenosine triphosphate that is the chemical energy present in the cell so phosphorus so one of the macronutrients it function constituent of cell membrane certain protein nucleic acid nucleotides then it is involved in all phosphorylation process example when inorganic phosphate is added to ADP so here addition of phosphate is required to form energy rich molecule
ಓಕೆ, ಸೋ ಫಾರ್ ವಿ ಡಿಸ್ಕಸ್ಡ್ ಅಬೌಟ್ ರೋಲ್ ಆಫ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್, ನಾವು ವಿ ಡಿಸ್ಕಸ್ ಅಬೌಟ್ ರೋಲ್ ಆಫ್ ಮೈಕ್ರೋ ರೋಲ್ ಆಫ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಸೊ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಫಸ್ಟ್ ವಿ ಟೇಕ್ ಅಬೌಟ್ ಐರನ್. ಐರನ್ ಇಸ್ ಎ ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಐರನ್ ಇಸ್ ಅಬ್ಸಾರ್ಬ್ಡ್ ಆಸ್ ಫೆರಿಕ್ ಅಯಾನ್ ಫ್ರಮ್ ದ ಸಾಯಿಲ್, ಮೇನ್ಲಿ ಆಸ್ ಫೆರಿಕ್ ಅಯಾನ್ ಫ್ರಮ್ ದ ಸಾಯಿಲ್. ಸೊ ಐರನ್ ಈಸ್ ಅಬ್ಸಾರ್ಬ್ ಮೋರ್ ಬೈ ದ ಪ್ಲ್ಯಾಂಟ್ಸ್ ವೆನ್ ಕಂಪೇರ್ ಟು ಅದರ್ ಮೈಕ್ರೋನ್ಯೂಟ್ರಿಯೆಂಟ್ಸ್, ನಾಟ್ ಇನ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್. ಇನ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ದ ಪ್ಲ್ಯಾಂಟ್ಸ್ ವಿಲ್ ಅಬ್ಸಾರ್ಬ್ ಮೋರ್ ಅಮೌಂಟ್ ಆಫ್ ನೈಟ್ರೋಜನ್, ಲೈಕ್ ದಟ್ ಇನ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ದ ಪ್ಲ್ಯಾಂಟ್ಸ್ ವಿಲ್ ಅಬ್ಸಾರ್ಬ್ ಮೋರ್ ಅಮೌಂಟ್ ಆಫ್ ಐರನ್. ದೆನ್ ಫಂಕ್ಷನ್, ವಾಟ್ ಈಸ್ ದ ಫಂಕ್ಷನ್ ಆಫ್ ಐರನ್ ಇನ್ ದ ಪ್ಲ್ಯಾಂಟ್ ಬಾಡಿ? ಸೊ ಇಟ್ ರಿಕ್ವೈರ್ಡ್ ಇನ್ ಲಾರ್ಜ್ ಅಮೌಂಟ್, ಐ ಆಲ್ರೆಡಿ ಟೋಲ್ಡ್ ಯು. ದೆನ್ ದ ಐರನ್ ಇಸ್ ದ ಕಾನ್ಸ್ಟಿಟ್ಯೂಯೆಂಟ್ ಆಫ್ ಪ್ರೋಟೀನ್. ಸೊ ಐರನ್ ಇಸ್ ದ ಕಾನ್ಸ್ಟಿಟ್ಯೂಯೆಂಟ್ ಆಫ್ ಪ್ರೋಟೀನ್. ಆ್ಯಂಡ್ ಐರನ್ ಈಸ್ ಇನ್ವಾಲ್ಡ್, ಐರನ್ ಈಸ್ ಇನ್ವಾಲ್ಡ್ ಇನ್ ಟ್ರಾನ್ಸ್ಫರ್ ಆಫ್ ಎಲೆಕ್ಟ್ರಾನ್ಸ್. ಐರನ್ ಇಸ್ ಇನ್ವಾಲ್ಡ್ ಇನ್ ಟ್ರಾನ್ಸ್ಫರ್ ಆಫ್ ಎಲೆಕ್ಟ್ರಾನ್ಸ್ ಲೈಕ್ ಫೆರಡಾಕ್ಸಿನ್ ಅಂಡ್ ಸೈಟೋಕ್ರೋಮ್ಸ್ ಡ್ಯೂರಿಂಗ್ ದ ಪ್ರೋಸೆಸ್ ಆಫ್ ಫೋಟೋಸಿಂಥಸಿಸ್ ಅಂಡ್ ಇನ್ ರೆಸ್ಪಿರೇಷನ್. ದೆನ್ ಐರನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಫಾರ್ಮೇಷನ್ ಆಫ್ ಕ್ಲೋರೋಫಿಲ್ ಮಾಲಿಕ್ಯೂಲ್ಸ್ ವಿಚ್ ಪ್ಲೇಸ್ ಎ ವೆರಿ ಇಂಪಾರ್ಟೆಂಟ್ ರೋಲ್ ಇನ್ ಫೋಟೋಸಿಂಥಸಿಸ್. ಸೊ ದಿಸ್ ಈಸ್ ದ ಫಂಕ್ಷನ್ ಆಫ್ ಐರನ್. ನೆಕ್ಸ್ಟ್ ಫಂಕ್ಷನ್, ನೆಕ್ಸ್ಟ್ ಟೈಪ್ ಆಫ್ ಮೈಕ್ರೋನ್ಯೂಟ್ರಿಯೆಂಟ್ಸ್, ದಟ್ ಈಸ್ ಮ್ಯಾಂಗನೀಸ್. ಮ್ಯಾಂಗನೀಸ್ ಈಸ್ ಅಬ್ಸರ್ವ್ಡ್ ಇನ್ ದ ಫಾರ್ಮ್ ಆಫ್ ಮ್ಯಾಂಗನೀಸ್ ಅಯಾನ್ ಫ್ರಮ್ ದ ಸಾಯಿಲ್. ಸೊ ದ ಫಂಕ್ಷನ್, ದ ಮ್ಯಾಂಗನೀಸ್ ಈಸ್ ಇನ್ವಾಲ್ಡ್ ಇನ್ ಆಕ್ಟಿವೇಷನ್ ಆಫ್ ಎನ್ಝೈಮ್ಸ್. ಮ್ಯಾಂಗನೀಸ್ ಆರ್ ಇನ್ವಾಲ್ಡ್ ಇನ್ ಆಕ್ಟಿವೇಷನ್ ಆಫ್ ಎನ್ಝೈಮ್ಸ್ ವಿಚ್ ಆರ್ ಎಸ್ಪೆಷಲಿ ಪ್ರೆಸೆಂಟ್ ಇನ್ ದ ಪ್ರೋಸೆಸ್ ಆಫ್ ರೆಸ್ಪಿರೇಷನ್, ಫೋಟೋಸಿಂಥಸಿಸ್ ಅಂಡ್ ನೈಟ್ರೋಜನ್ ಫಿಕ್ಸೇಷನ್ ಆರ್ ನೈಟ್ರೋಜನ್ ಮೆಟಾಬಲಿಸಮ್. ಸಿ ದ ಮ್ಯಾಂಗನೀಸ್ ಪ್ಲೇಸ್ ಎ ವೆರಿ ಇಂಪಾರ್ಟೆಂಟ್ ರೋಲ್ ಇನ್ ದ ಪ್ರೋಸೆಸ್ ಆಫ್ ಆಕ್ಟಿವೇಷನ್ ಆಫ್ ಎನ್ಝೈಮ್ಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ರೆಸ್ಪಿರೇಷನ್, ಫೋಟೋಸಿಂಥಸಿಸ್ ಅಂಡ್ ನೈಟ್ರೋಜನ್ ಮೆಟಾಬಲಿಸಮ್. ಅಂಡ್ ಮ್ಯಾಂಗನೀಸ್ ಆಲ್ಸೋ ಪ್ಲೇ ಅನದರ್ ಇಂಪಾರ್ಟೆಂಟ್ ರೋಲ್. ಇಟ್ ಈಸ್ ಇನ್ವಾಲ್ಡ್ ಇನ್ ಸ್ಪ್ಲಿಟ್ಟಿಂಗ್ ಆಫ್ ವಾಟರ್. ಇಟ್ ಈಸ್ ಇನ್ವಾಲ್ಡ್ ಇನ್ ಸ್ಪ್ಲಿಟ್ಟಿಂಗ್ ಆಫ್ ವಾಟರ್ ಟು ಲಿಬರೇಟ್ ಆಕ್ಸಿಜನ್ ಇನ್ ಫೋಟೋಸಿಂಥಸಿಸ್. So, it is very, very important. Splitting of water to liberate oxygen in photosynthesis and manganese. Evolution of oxygen, liberate oxygen, chloroplast. But chloroplast cells in the plant cells, they don't go. Evolution of chlorine.
ಜಸ್ಟ್ ಸ್ಪ್ಲಿಟ್ ಮಾಡಿ ಅದನ್ನು ಲಿಬರೇಟ್ ಮಾಡೋದಕ್ಕೆ ಯಾವ್ದು ಬೇಕು? ಮ್ಯಾಂಗನೀಸ್ ಬೇಕು. ಸೊ ಅವೆರಡು ಕೂಡ ಕನ್ಫ್ಯೂಷನ್ ಆಗುತ್ತೆ. ಕಾಂಪಿಟೇಟಿವ್ನಲ್ಲಿ ತುಂಬ ಇಂಪಾರ್ಟೆಂಟ್ ಸ್ಪ್ಲಿಟಿಂಗ್ ಆಫ್ ಆಕ್ಸಿಜನ್ ಡ್ಯೂರಿಂಗ್ ಫೋಟೋಸಿಂಥೆಸಿಸ್ ಟು ರಿಲೀಸ್ ಆಕ್ಸಿಜನ್ ಅಂತ ಅಂದರೆ ಮ್ಯಾಂಗನೀಸ್. ಎವಲ್ಯೂಷನ್ ಆಫ್ ಆಕ್ಸಿಜನ್ ಅಂತಂದರೆ ಕ್ಲೋರಿನ್ ಬರಬೇಕಾಗುತ್ತೆ. ಸೊ ದಿಸ್ ಇಸ್ ದ ಫಂಕ್ಷನ್ ಆಫ್ ಮ್ಯಾಂಗನೀಸ್. ಬರ್ಕೊಳ್ಳಿ ಇದನ್ನು. ಓಕೆ, ನೆಕ್ಸ್ಟ್ ಡಿಸ್ಕಸ್ ಅದರ್ ಟೈಪ್ ಆಫ್ ಮೈಕ್ರೋನ್ಯೂಟ್ರಿಯೆಂಟ್ಸ್. ಟೇಕ್ ಅಪ್ ದ ಝಿಂಕ್. ಝಿಂಕ್ ಈಸ್ ಅಬ್ಸರ್ವ್ಡ್ ಬೈ ದ ಪ್ಲ್ಯಾಂಟ್ ಆ್ಯಸ್ ಝಿಂಕ್ ಅಯಾನ್ ಫ್ರಮ್ ದ ಸಾಯಿಲ್. ಝಿಂಕ್ ಆಕ್ಟಿವೇಟ್ಸ್ ಫಂಕ್ಷನ್. ಝಿಂಕ್ ಆಕ್ಟಿವೇಟ್ಸ್ ಎನ್ಝೈಮ್ಸ್. ಆಕ್ಟಿವೇಟ್ಸ್ ವೇರಿಯಸ್ ಎನ್ಝೈಮ್ಸ್. Various types of enzymes are activated by zinc, that too especially enzyme called carboxylase enzyme is activated by zinc, and zinc plays a very very important role in synthesis of a particular growth hormone, synthesis of auxins. Initially during the plant germination and growth. So it is very very important for a competitive exam. Zinc synthesizes the auxin, plant growth hormone. That is auxin are involved in the plant growth initial during the time of seedlings. Then next is copper. Next type of micronutrients is copper. So copper is absorbed by the plants from soil as cupric ion. It is absorbed in the form of cupric ion. So copper function, role in the plant body is essential for overall metabolism means all the chemical reaction which are occurring in the plant cell, it requires the copper. Then it is associated with certain enzymes. Okay, then next, see, the copper is involved in redox reaction. Next type of micronutrients, that is boron. Another very very important, especially in competitive exam NEET. So boron is absorbed in the form of borate ion. Next, the function of boron is uptake and utilization of calcium ion from soil and in the plants. Uptake of calcium ion and utilization, it requires the boron. See here, the boron helping the uptake of calcium from the roots, by the roots from soil, and also utilization of calcium inside the plant body. Then boron, see, the boron, for role of boron is asked many number of times in competitive exam, that is NEET. Boron is also involved in pollen germination or pollen tube growth during the time of fertilization. Pollen grains tube formation madbeku andre pollen, so idu pollen grains
ಮೇಲ್ ಗ್ಯಾಮೆಟೋಫೈಟ್ ಅಂತ ಕರಿತೀವಿ, ಮೇಲ್ ಗ್ಯಾಮೆಟ್ಸ್ನ ಕ್ಯಾರಿ ಮಾಡ್ತಾ ಇರುತ್ತೆ. ಪೋಲನ್ ಟ್ಯೂಬ್ ಫಾರ್ಮೇಷನ್ ಆಗಬೇಕು ಸ್ಟಿಗ್ಮಾ ಮೇಲೆ ಅಂತ ಅಂದರೆ, ಪೋಲನ್ ಟ್ಯೂಬ್ ಫಾರ್ಮೇಷನ್ ಆಗಬೇಕು ಅಂದಾಗ ಏನು ಬೇಕು, ಬೋರಾನ್ ಬೇಕಾಗುತ್ತೆ ಪೋಲನ್ ಗ್ರೈನ್ಸ್ಗೆ. ದೆನ್ ಬೋರಾನ್ ಆಲ್ಸೋ ಇನ್ವಾಲ್ಡ್ ಇನ್ ಕಾರ್ಬೋಹೈಡ್ರೇಟ್ ಆರ್ ಶುಗರ್ ಟ್ರಾನ್ಸ್ಲೊಕೇಷನ್ ಫ್ರಮ್ ಫ್ಲೋಯಮ್ ಟಿಶ್ಯೂ ಫ್ರಮ್ ದ ಪಾಯಿಂಟ್ ಆಫ್ ಸೋರ್ಸ್ ಟು ಸಿಂಕ್. ಸೊ ಕಾರ್ಬೋಹೈಡ್ರೇಟ್ ಆರ್ ಶುಗರ್ ಟ್ರಾನ್ಸ್ಲೊಕೇಷನ್ ಅಂತ ಏನು ಕರಿತೀವಿ, ಅದಕ್ಕೇನು ಅವಶ್ಯಕತೆ ಇದೆ ಫ್ಲೋಯಮಲ್ಲಿ, ಬೋರಾನ್ ಸೋರ್ಸಿಂದ ಸಿಂಕಿಗೆ ಹೋಗ್ಬೇಕು ಅಂದರೆ ಕಾರ್ಬೋಹೈಡ್ರೇಟ್ ಬೋರಾನ್. ಓಕೆ, ನೆಕ್ಸ್ಟ್ ಬೋರಾನ್ ಇಸ್ ಆಲ್ಸೋ ಇಂಪಾರ್ಟೆಂಟ್ ಇನ್ ಸೆಲ್ ಎಲಾಂಗೇಷನ್ ಆ್ಯಂಡ್ ಸೆಲ್ ಡಿಫ್ರೆನ್ಷಿಯೇಷನ್. ಸೊ ಮೆರಿಸ್ಟಮ್ಯಾಟಿಕ್ ಟಿಶ್ಯೂಸಿಂದ ಪರ್ಮನೆಂಟ್ ಟಿಶ್ಯೂಸ್ ಆಗಬೇಕು ಅಂತ ಅಂದಾಗ ಸೆಲ್ ಎಲಾಂಗೇಟ್ ಆಗುತ್ತೆ, ಆಮೇಲೆ ಸೆಲ್ಲು ವಿಂಗಡಣೆ ಪಡ್ಕೊಳುತ್ತೆ. ಮೆರಿಸ್ಟಮ್ಯಾಟಿಕ್ ಟಿಶ್ಯೂಸಿಂದ ಪರ್ಟಿಕ್ಯುಲರ್ ಟೈಪ್ ಆಫ್ ಪರ್ಮನೆಂಟ್ ಟಿಶ್ಯೂಸ್ ಆಗುತ್ತೆ, ಪ್ಯಾರೆಂಕೈಮಾ, ಕೊಲಂಕೈಮಾ, ಸ್ಲೀರಂಕೈಮಾ, ಸೊ ಆರ್ ಕಾಂಪ್ಲೆಕ್ಸ್ ಟಿಶ್ಯೂಸ್ ಆಗಿ ವಿಂಗಡಣೆ ಪಡ್ಕೊಳುತ್ತೆ. ಡಿಫ್ರೆನ್ಷಿಯೇಷನ್ ಅಂತ ಡಿಫ್ರೆನ್ಷಿಯೇಷನ್ ಪ್ರೋಸೆಸ್ಗೆ ಏನು ಬೇಕಾಗಿರುತ್ತೆ, ಬೋರಾನ್ ಬೇಕಾಗಿರುತ್ತೆ. ಸೊ ದ ಫಂಕ್ಷನ್ ಆಫ್ ಬೋರಾನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಇನ್ ಕಾಂಪಿಟೇಟಿವ್ ಎಕ್ಸಾಮ್. ಅಪ್ಟೇಕ್ ಅಂಡ್ ಯುಟಿಲೈಸೇಷನ್ ಆಫ್ ಕ್ಯಾಲ್ಶಿಯಂ, ಪೋಲನ್ ಜರ್ಮಿನೇಷನ್, ಕಾರ್ಬೋಹೈಡ್ರೇಟ್, ಶುಗರ್ ಟ್ರಾನ್ಸ್ಲೊಕೇಷನ್, ದೆನ್ ಸೆಲ್ ಎಲಾಂಗೇಷನ್ ಆ್ಯಂಡ್ ಡಿಫ್ರೆನ್ಷಿಯೇಷನ್. ಬರ್ಕೊಳ್ಳಿ ಇಷ್ಟನ್ನ. ನೆಕ್ಸ್ಟ್ ಟೈಪ್ ಆಫ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಈಸ್ ಮಾಲಿಬ್ಡಮ್. ಮಾಲಿಬ್ಡಮ್ ಈಸ್ ಅಬ್ಸರ್ವ್ಡ್ ಬೈ ರೂಟ್ಸ್ ಫ್ರಮ್ ಸಾಯಿಲ್ ಆಸ್ ಮಾಲಿಬ್ಡೇಟ್ ಅಯಾನ್. ಅಬ್ಸರ್ವ್ಡ್ ಆಸ್ ಮಾಲಿಬ್ಡೇಟ್ ಅಯಾನ್ ಥರ ಅಬ್ಸಾರ್ಪ್ಷನ್ ಮಾಡ್ಕೊಳ್ಳೋದು. Then component of molybdenum is function. It is the component of molybdenum, the function in one thing. It component of several enzymes especially like nitrogenase and nitrate reductase enzymes which are involved in nitrogen metabolism or nitrogen ಫಿಕ್ಸೇಷನ್. ಸೊ ಅಟ್ಮಾಸ್ಫಿಯರಲ್ಲಿರುವಂಥ ನೈಟ್ರೋಜನ್ನ ಫಿಕ್ಸ್ ಮಾಡಬೇಕು ಅಂತ ಅಂದರೆ ಪ್ಲಾಂಟ್ ಪಡೀಲಿ ನೈಟ್ರೋಜಿನಿಯಸ್ ಎನ್ಝೈಮ್ ಮತ್ತು ನೈಟ್ರೋಜನ್ ರಿಡಕ್ಟೇಸ್ ಎನ್ಝೈಮ್ ಏನಾಗಿ ಆಕ್ಟಿವ್ ಆಗಿರಬೇಕು, ಅದು ಕೆಲಸ ನಡೆಯುತ್ತೆ. ಸೊ ಹಾಗಾಗಿ ನೈಟ್ರೋಜಿನಿಯಸ್ ಮತ್ತು ನೈಟ್ರೇಟ್ ರಿಡಕ್ಟೇಸ್ ಎನ್ಝೈಮ್ಸ್ನ ಕಾಂಪೊನೆಂಟ್ ಆಗಿ ಯಾವುದಿರುತ್ತೆ, ಮಾಲಿಬ್ಡೇಟ್ ಅಯಾನ್ಸ್ ಮಾಲಿಬ್ಡಮ್ ಇರುತ್ತೆ. ಅದನ್ನ ಆ ಮಾಲಿಬ್ಡೇಟ್ ಆಗಿ ಏನು ಮಾಡ್ಕೊಂಡಿದೆ, ಅಬ್ಸಾರ್ವ್ ಮಾಡ್ಕೊಳುತ್ತೆ ಪ್ಲ್ಯಾಂಟ್ಸ್. ದೆನ್ ಲಾಸ್ಟ್ ಟೈಪ್ ಆಫ್ micronutrients, that is chlorine. Chlorine is absorbed by roots from soil as chlorine ions. So chlorine is involved in maintenance of anion and cation balance the cell. And chlorine, another very very important function of chlorine, and it is always confusing
function between the chlorine and the manganese, that is evolution. That is evolution of oxygen. Evolution of oxygen in photosynthesis. So munchane helidini nanu manganese alli splitting of water, release of oxygen, but oxygen na horade hakodu plant cells inda yavdu antandre kelsa chlorine. ಸೊ ಇದು ಕಾಂಪಿಟೇಟಿವ್ನಲ್ಲಿ ಯಾವಾಗಲೂ ಕೂಡ ಕನ್ಫ್ಯೂಷನ್ ಮಾಡ್ತಾ ಇರ್ತಾರೆ, ನಾವು ಹುಷಾರಾಗಿರಬೇಕು. ಎವಲ್ಯೂಷನ್ ಆಫ್ ಆಕ್ಸಿಜನ್ ಇನ್ ಫೋಟೋಸಿಂಥಿಸ್ ಅಂತ ಅಂದರೆ ದಟ್ ಈಸ್ ಕ್ಲೋರಿನ್ ಅಂತ ಆಗುತ್ತೆ. ಲಿಬರೇಷನ್ ಆಫ್ ಆಕ್ಸಿಜನ್, ಸ್ಪ್ಲಿಟಿಂಗ್ ಆಫ್ ವಾಟರ್ ಆ್ಯಂಡ್ ಲಿಬರೇಷನ್ ಆಫ್ ಆಕ್ಸಿಜನ್ ಅಂತಂದರೆ ಮ್ಯಾಂಗನೀಸ್ ಆಗುತ್ತೆ. ಓಕೆ, ಸೊ ಫಾರ್ ವಿ ಡಿಸ್ಕಸ್ಡ್ ಅಬೌಟ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಆ್ಯಂಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆ್ಯಂಡ್ ದೇರ್ ಫಂಕ್ಷನ್ಸ್. ಸೊ ದೀಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್. ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಒಂದು ಎರಡು ಕ್ವಶನ್ ಪರ್ಟಿಕ್ಯುಲರ್ಲಿ ಇದ್ದೇ ಇರುತ್ತೆ, ರೋಲ್ ಆಫ್ ಮ್ಯಾಕ್ರೋ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸಲ್ಲಿ. ಅರ್ಥ ಆಯಿತಾ? ಸೊ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇರೋದ್ರಿಂದ ಅದ್ರ ಮೇಲೆ ಪರ್ಟಿಕ್ಯುಲರ್ ಆಗಿ ಕ್ವಶನ್ಸ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಅದು ಪರ್ಟಿಕ್ಯುಲರ್ಲಿ ಯಾವ ಫಂಕ್ಷನ್ಸ್ ಆಗುತ್ತೆ ಅಂತ ನೆಕ್ಸ್ಟ್ ಪ್ಲಾಂಟ್ ಫಿಸಿಯಾಲಜಿ ಓದ್ಬೇಕಾರೆ ಫೋಟೋಸಿಂಥೆಸಿಸು, ರೆಸ್ಪಿರೇಷನ್, ಪ್ಲಾಂಟ್ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್, ದೆನ್ ಟ್ರಾನ್ಸ್ಲೊಕೇಷನ್, ಇದರಲ್ಲೆಲ್ಲ ನಾವು ನೋಡ್ತಾ ಇರ್ತೀವಿ. ದೆನ್ ಸೆಕೆಂಡ್ ಇಯರಲ್ಲಿ ರೀಪ್ರೊಡಕ್ಷನ್ಸಲ್ಲೆಲ್ಲ ನೋಡ್ತಾ ಇರ್ತೀವಿ, ಅಲ್ಲಲ್ಲಿ ಈ ಅಯಾನ್ಸ್ಗಳು ಬರ್ತಾ ಇರುತ್ತೆ. ಸೊ ಆ ಫಂಕ್ಷನ್ಸ್ನ ಪರ್ಟಿಕ್ಯುಲರ್ ಆಗಿ ನಾವು ಅಲ್ಲಿ ನಾವು ನೆನ್ಪು ಮಾಡ್ಕೊಂತ ಇರಬೇಕು. ಪದೇ ಪದೇ ಅದನ್ನು ನಾವು ಓದ್ತಾ ಇರಬೇಕು, ಅವಾಗ ಮಾತ್ರ ತಲೆಯಲ್ಲಿರುತ್ತೆ, ಇಲ್ಲ ಅಂದರೆ ಮರ್ತೋಗ್ಬಿಡುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಟಾಕ್ಸಿಸಿಟಿ ಆಫ್ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಆ್ಯಂಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್, ಸೊ ಡಿಫಿಷಿಯನ್ಸಿ ಸಿಂಪ್ಟಮ್ಸ್ ಬಗ್ಗೆ ಸ್ಟಡಿ ಮಾಡೋಣ. ಸ್ಟಿಲ್ ದೆನ್ ಥ್ಯಾಂಕ್ ಯು.